ಶಾಸಕರಾದ ನರಸಿಂಹರಾಜ ಕ್ಷೇತ್ರದ ಶಾಸಕರು ತನ್ವೀರ್ ಶೆಟ್ಟರು ಅವರ ತುಂಬ ಆತ್ಮೀಯರು ಈ ಪತ್ರಕರ್ತ ಮಿತ್ರರು ಅವರ ಮೇಲೆ ಈ ರೀತಿ ಹಲ್ಲೆ ಆಗಿದ್ದರೂ ಸಹ ಅದರ ಬಗ್ಗೆ ಒಂದು ಸ್ನೇಹ ಅನ್ನೋದು ಬದಿಗಿರಲಿ ಒಬ್ಬ ಕ್ಷೇತ್ರದ ವ್ಯಕ್ತಿ ಹಾಗೆ ಒಬ್ಬ ಹಿರಿಯ ಪತ್ರಕರ್ತ ಇವರ ಮೇಲೆ ಹಲ್ಲೆ ಆಗಿದೆ ಅನ್ನೋದು ತುಂಬ ದೊಡ್ಡ ಘಟನೆ ಇದರ ಬಗ್ಗೆ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕಾಗಿತ್ತು ಈವರೆಗೂ ಕೂಡ ಅವರು ಕೂಡ ಮೌನಕ್ಕೆ ಶರಣಾಗಿದ್ದಾರೆ ಇದು ಕೂಡ ಸಂಶಯಕ್ಕೆ ಈಡು ಮಾಡುತ್ತದೆ ಮೈಸೂರು ನ್ಯೂಸ್ 21 ಗೆ ಸ್ವಾಗತ ನಾನು ಆಯಿಷಾ ಬಾಯಿ ಇಂದಿನ ಪ್ರಮುಖ ಸುದ್ದಿ ವಿಷಯ ಮೈಸೂರಿನ ಉದಯಗಿರಿಯ ಎಸ್ಡಿಪಿಐ ಕಚೇರಿಯಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಲಾಯಿತು ಕಾರಣ ಮೈಸೂರಿನಲ್ಲಿ ನಡೆದ ಪತ್ರಕರ್ತನ ಮೇಲೆ ಹಲ್ಲೆ ಸಭೆಯನ್ನು ಕುರಿತು ಮಾತನಾಡಿದ ಎಸ್ಡಿಪಿಐ ಸದಸ್ಯರಾದ ಅಬ್ದುಲ್ ಮಾಜಿದ್ ಹಾಗೂ ಅಮ್ಜದ್ ಖಾನ್ ರವರು ಪತ್ರಕರ್ತರಾದ ಸಫ್ದರ್ ಕೈಸರ್ ರವರ ಮೇಲೆ ಹಲ್ಲೆಯಾದ ವಿಷಯವಾಗಿ ಮಾತನಾಡಿದರು ಯಾರು ಏಕೆ ಕ್ರಮ ಜರುಗಿಸುತ್ತಿಲ್ಲ ಇದರ ವಿಷಯವಾಗಿ ಯಾರು ಕೂಡ ಯಾಕೆ ಮುಂದೆ ಬಂದು ಹೋರಾಟ ನಡೆಸುತ್ತಿಲ್ಲ ಪತ್ರಕರ್ತರಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ದಯವಿಟ್ಟು ಮಾಡಿ ಮಾಜಿ ಸಿಎಂ ಸಿದ್ದರಾಮಯ್ಯ ಶಾಸಕರಾದ ತನ್ವೀರ್ ಸೇಠ್ ರವರು ಯಾಕೆ ಇದರ ಬಗ್ಗೆ ಏನು ಕ್ರಮ ತೆಗೆದುಕೊಂಡಿಲ್ಲ ಎಂದು ಹೇಳಿದರು ಮೊಹಮ್ಮದ್ ಸಫ್ದರ್ ಕೈಸರ್ ಸಾಹಬ್ ಪ್ರಜೋ ಹಮಲಾ ಹುವಾ ಅಭಿ ಸಫ್ದರ್ ಕೈಸರ್ ಸಾಹಬ್ ಹಮಲೆ ಮೇ ಉನ್ಹೋ ಔರ್ ಉನ್ಕಾ ಕ್ಯಾಮರಾಮನ್ ಅಡ್ಮಿಟೆಡ್ ಹೈ ಆಜ್ ಆಪ್ಕಾ ಮಾಧ್ಯಮ ಸೆ ಹಮ್ ಲೋಗ್ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂ ಯೇ ಆಗ್ರಹ ಕರ್ತೆ ಯೇ ಜೋ ಮಾಮಲಾ ಹೈ ಸಬ್ಕಾ ಸಾಮನೆ ಮೀಡಿಯಾ ಕಾ ಸಾಮನೆ ಔರ್ ಪೊಲೀಸ್ ಕಾ ಸಾಮನೆ ಕಿಯಾ ಹುವಾ ಏಕ ಹಮಲಾ ಹೈ ತೋ ಇಸ್ ಹಮಲೆ ಕೂ ಬಹುತ್ ಸೀರಿಯಸ್ಲಿ ಲೇನಾ आजकल कर्नाटक के अंदर लैंड ऑर्डर में लैंड ऑर्डर का प्रॉब्लम बहुत ही ज़्यादा हो रहा है संघ परिवार के लोग अलग अलग जगह ऐसा हमला करना ये जारी है कल भी संघ परिवार का एक लीडर चीफ मिनिस्टर को एक लाइफ थ्रेट का जो एक स्टेटमेंट दिया है इन्होंने बताया हम लोग महात्मा गांधी जी को नहीं छोड़ा आपको छोड़ेंगे क्या बोलकर बस चीफ मिनिस्टर को ही चैलेंज किया है तो ये मामले में जो है पुलिस डिपार्टमेंट वेरी सीरियसली लेना है हम लोग को ये समझ में आता है कि पुलिस डिपार्टमेंट एक अहिवाश के लिए एक एफआईआर किया है क्योंकि ये जो लाइफ थ्रेटन का एक हमला है तो इसमें जो मर्डर का अटेम्प्ट चार्ज जो है मर्डर का अटेम्प्ट चार्ज करना है 307 इस केस में केसेस लगाना है अटेम्प्ट मर्डर है ये अगर पुलिस इंस्पेक्टर राजू और दिवाकर इन लोगों ने इनको नहीं बचाते तो एक लिंचिंग का मामला होता तो मैं थैंकफुल हूँ जो इंस्पेक्टर राजू और इंस्पेक्टर दिवाकर को जो सही टाइम पे उनको बचाने का कोशिश किया है तो बहुत बड़ा एक हमला हुआ है कैमरामैन को बहुत उनका मुंह पे सब मार के उनको बहुत चोट लगा हुआ है उनका कपड़े उतार कर नंगे किए हैं तो ऐसा एक सीरियस इश्यू में पुलिस डिपार्टमेंट ये केस को लेना है और अटेम्प्ट मर्डर केस दाखिल करके ये जो भी कल्प्रिट है इनको जेल को भेजना है दूसरा बहुत अफसोस होता है मैसूर प्रेस क्लब अपना एक कोलीग का ऊपर जो ये हमला हुआ मैसूर प्रेस क्लब सिर्फ एक कमिश्नर को लेटर देकर इसको खत्म किया है क्या मैसूर प्रेस क्लब भी एक डिस्क्रिमिनेशन जात का जैसा एक डिस्क्रिमिनेशन किया क्या बहुत बड़ा एक एहतजाज एक प्रोटेस्ट होना था प्रियापटन में प्रेस के लोग प्रोटेस्ट किए हैं क्यों मैसूर में इसके बारे में प्रोटेस्ट नहीं एक क्वेश्चन है मैसूर प्रेस क्लब वो या जितने भी जो प्रेस के लोग हैं तीसरा मैं आपका माध्यम से हमारे MLA तन्वीर सेठ साहब को ये आग्रह करता हूँ इतना ये आपका जो कॉन्स्टिट्यूएंसी का मैसूर का ये पत्रकार का ऊपर जो हमला हुआ है ये असेंबली में जो सेशन चल रहा है ये असेंबली में राइज करना चाहिए आप कौम के नुमाइंदा बोलकर इधर से जाते हैं जो कौम के ऊपर इतना बड़ा हमला हुआ एक प्रेस रिपोर्टर के ऊपर जो हमला हुआ आप असेंबली में इस क्वेश्चन को राइज करना है
मैं आपका माध्यम से सिद्धरामैया साहब, जो माइनॉरिटी का चैंपियन कहलाते हैं, हम माइनॉरिटी का साथ हैं बोलते हैं, माइनॉरिटी का एक प्रेस रिपोर्टर के ऊपर जो हमला हुआ, माननीय सिद्धरामैया जी ये मामले में आप असेंबली में इस इश्यू को उठाना है, रेज करना है और सरकार को आग्रह करना है, ये जो भी हमला किया हुआ इन लोग के ऊपर, जो भी ऑर्गेनाइजर्स है ये प्रोग्राम का, इनका ऊपर कड़ी से कड़ी जो कानून जो जारी करना है वो करने के लिए मैं आपका माध्यम से मैं आग्रह करता हूँ। तमगेल गे कड़े 16 तारीख मैसूर नगर हिरीय पत्रकर्तर मेले ऐनू हल्ले नडेदित्तु, अमानवीय अमानुष हल्ले नडेदित्तु, आ संबंधपट्टंते अदे दिन नम्म सोशल डेमोक्रेटिक पार्टी आफ् इंडिया वतियिंद प्रतिभटने आयितु, मौखिकवागि मनवि कूड माडिकोळ्ळलायितु मैसूरु आडळितदल्लि जिल्लाडळितदल्लि हागू पोलीस इलाखेयल्लि। इदाद नंतर नावु ಅಂದು ಒಂದು ಪ್ರತಿಭಟನೆ ಕೂಡ ನಡೆಸಿದ್ವಿ, ಅದರ ಮೂಲಕ ಶೀಘ್ರ ಕಾನೂನು ಕ್ರಮಕ್ಕೆ ಒತ್ತಾಯಪಡಿಸಿದ್ವಿ। ಅದೇ ದಿನ ಸಂಜೆ ನಗರದ ಗಣ್ಯ ವ್ಯಕ್ತಿಗಳು ಸಭೆ ಸೇರಿ ಧಾರ್ಮಿಕ ಉಲೆಮಾಗಳ ನೇತೃತ್ವದಲ್ಲಿ ಸಭೆ ಸೇರಿ ಈ ಪ್ರಚೋದನೆಗೆ ಒಳಪಡಿಸುವಂತಹ ಅಮಾನುಷ ಹಲ್ಲೆ ಏನಿದೆ ಅದನ್ನು ಜನರು ಭಾವನಾತ್ಮಕವಾಗಿ ತೆಗೆದುಕೊಳ್ಳಬಾರದು, ನಾವು ಶಾಂತಿಯುತವಾಗಿ ವರ್ತಿಸೋಣ ಅಂತ ಕರೆ ಕೂಡ ನೀಡಿದರು, ಅದರ ಪ್ರಕಾರವಾಗಿ ಎಲ್ಲವೂ ಕೂಡ ಶಾಂತಿಯುತವಾಗಿ ನಡ್ಕೊಂಡು ಬರ್ತಾ ಇದೆ। ಆದರೆ ಮೈಸೂರು ನಗರ ಪೊಲೀಸರು ಈ ವಿಚಾರದಲ್ಲಿ ತಕ್ಷಣ ಅವರನ್ನು ಬಂಧಿಸುವ ಪ್ರಕ್ರಿಯೆ ಕೈಗೊಂಡಿದ್ದಾರೆ 24 ಗಂಟೆ ಒಳಗಡೆ, ಅದು ಸ್ವಾಗತಾರ್ಹ। ಆದರೆ ನಿನ್ನೆ ನಮ್ಮ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಆದ ಅಬ್ದುಲ್ ಮಜೀದ್ ಸರ್ ಹಾಗೂ ಮೈಸೂರು ಜಿಲ್ಲಾ ತಂಡ ಏನು ಈ ಘಟನೆಯಲ್ಲಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ, ಸಫ್ದರ್ ಫೈಸರ್ ಹಾಗೂ ಅವರ ಸಹಾಯಕ ವಿಡಿಯೋಗ್ರಾಫರ್ ಇವರಿಬ್ಬರನ್ನು ಭೇಟಿ ಮಾಡಿದಾಗ ನಮಗೆ ತಿಳಿದು ಬಂದಿದ್ದೇನಂತಂದರೆ ಈವರೆಗೂ ಕೂಡ ಅವರಿಗೂ FIR ಯಾವ ಸೆಕ್ಷನ್ ಅಡಿಯಲ್ಲಿ ದಾಖಲಾಗಿದೆ, ಬಂಧಿಸಿರುವುದಲ್ಲದೆ ಬೇರೆ ಏನು ಕ್ರಮ ಕೈಗೊಳ್ಳಲಾಗಿದೆ ಈ ಬಗ್ಗೆ ಅವರಿಗೂ ಕೂಡ ತಿಳಿಸಿಲ್ಲ। ಯಾಕೆ ಈ ರೀತಿ ಪೊಲೀಸರು ಮೃದುವಾಗಿ ವರ್ತಿಸುತ್ತಿದ್ದಾರೆ, ಹಲ್ಲೆಕೋರರ ಪರವಾಗಿ ವರ್ತಿಸುತ್ತಿದ್ದಾರೆ ಎನ್ನುವ ಭಾವನೆ ಜನರಲ್ಲಿ ಮೂಡುವಂತಾಗಿದೆ। ಈ ಭಾವನೆಯನ್ನು ದೂರಗೊಳಿಸುವ ನಿಟ್ಟಿನಲ್ಲಿ ಮೈಸೂರು ಪೊಲೀಸರಲ್ಲಿ ನಾವು ಕೇಳ್ಕೊಳ್ಳೋದು, ಇಂಥ ಒಂದು ಘಟನೆಗೆ, ಸೂಕ್ಷ್ಮ ಘಟನೆಗೆ ಯಾವ ರೀತಿಯ ಒಂದು ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು, ಆ ರೀತಿ ಕ್ರಮ ಕೈಗೊಂಡಿಲ್ಲ ಎನ್ನುವ ಭಾವನೆ ದೂರಗೊಳಿಸಬೇಕು, ಆ ನಿಟ್ಟಿನಲ್ಲಿ ಅವರ ಮೇಲೆ ಯಾವ ಯಾವ ಸೆಕ್ಷನ್ ಅಡಿಯಲ್ಲಿ ನೀವು ಕೇಸ್ ದಾಖಲು ಮಾಡಿದ್ದೀರಾ, ಬೇರೆ ಇನ್ನಿತರೆ ಕ್ರಮಗಳನ್ನು ಏನು ಕೈಗೊಂಡಿದ್ದೀರಾ, ಇದನ್ನು ಜನರ ಮುಂದೆ ವಿವರಿಸಬೇಕು ಅಂತ ಒತ್ತಾಯ ಮಾಡ್ತೇನೆ। ಹಾಗೇ ನಮ್ಮ ಮೈಸೂರು ಪತ್ರಕರ್ತರ ಸಂಘ ಏನಿದೆ ಅದು ಒಂದು ಪೊಲೀಸರಲ್ಲಿ ದೂರನ್ನಿಟ್ಟು ಖಂಡನ ನಿರ್ಣಯ ಮಾಡಿತು, ನಂತರದಲ್ಲಿ ಅದು ಕೂಡ ಮೌನಕ್ಕೆ ಜಾರಿಗೊಂಡಿದೆ। ಮೈಸೂರು ಜಿಲ್ಲೆಯ ತಾಲೂಕು ಕೇಂದ್ರವಾದ ಪಿರಿಯಾಪಟ್ಟಣದಲ್ಲಿ ಪ್ರತಿಭಟನೆ ನಡೆಯುತ್ತೆ ಈ ಬಗ್ಗೆ, ಆದರೆ ಮೈಸೂರು ಜಿಲ್ಲೆಯಲ್ಲಿ ಒಂದು ರೀತಿಯ ಮೌನ ಕಾಪಾಡಿಕೊಳ್ತಾ ಇದ್ದಾರೆ, ಯಾಕೆ ಈ ರೀತಿ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ। ಹಾಗೇ ನಮ್ಮ ಶಾಸಕರಾದ ನರಸಿಂಹರಾಜ ಕ್ಷೇತ್ರದ ಶಾಸಕರು ತನ್ವೀರ್ ಶೆಟ್ಟರು ಅವರ ತುಂಬ ಆತ್ಮೀಯರು ಈ ಪತ್ರಕರ್ತ ಮಿತ್ರರು, ಅವ್ರ ಮೇಲೆ ಈ ರೀತಿ ಹಲ್ಲೆ ಆಗಿದ್ದರೂ ಸಹ ಅದರ ಬಗ್ಗೆ ಒಂದು ಸ್ನೇಹ ಅನ್ನೋದು ಬದಿಗಿರಲಿ, ಒಬ್ಬ ಕ್ಷೇತ್ರದ ವ್ಯಕ್ತಿ ಹಾಗೆ ಒಬ್ಬ ಹಿರಿಯ ಪತ್ರಕರ್ತ ಇವರ ಮೇಲೆ ಹಲ್ಲೆ ಆಗಿದೆ ಅನ್ನೋದು ತುಂಬ ದೊಡ್ಡ ಘಟನೆ, ಇದರ ಬಗ್ಗೆ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕಾಗಿತ್ತು, ಈವರೆಗೂ ಕೂಡ ಅವರು ಕೂಡ ಮೌನಕ್ಕೆ ಶರಣಾಗಿದ್ದಾರೆ, ಇದು ಕೂಡ ಸಂಶಯಕ್ಕೆ ಈಡು ಮಾಡ್ತಾರೆ। ಯಾಕೋ ಎಲ್ಲೋ ಜನರ ಮನಸ್ಸಿನಲ್ಲಿ ಒಂದು ಭಾವನೆ ಹರಡ್ತಾ ಇದೆ, ನಾನು
ಗಿಣ್ದಂಗೆ ಆಡ್ತೀನಿ ನೀನು ಅತ್ತಂಗಾಡು ಅಂತ ಎಲ್ಲ ಒಂದು ರೀತಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣ ಎರಡೂ ಪಕ್ಷಗಳ ನಡುವೆ ನಡೀತಾ ಇರೋ ಹಂಗೆ ಕಾಣಿಸ್ತಾ ಇದೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನವರು. ಇದನ್ನು ದೂರಗೊಳಿಸುವ ನಿಟ್ಟಿನಲ್ಲಿ ಮತ್ತೆ ಆ ಪತ್ರಕರ್ತನಿಗೆ ನ್ಯಾಯ ದೊರಕಿಸಿಕೊಡುವ ಮತ್ತು ಮುಂದೆ ಈ ರೀತಿ ಘಟನೆ ಆಗದ ನಿಟ್ಟಿನಲ್ಲಿ ವಿಧಾನಸೌಧದಲ್ಲಿ ಈ ಬಗ್ಗೆ ಪ್ರಬಲವಾದ ಧ್ವನಿ ಎತ್ತಬೇಕು ಅಂತ ನಾವು ಶಾಸಕರಲ್ಲಿ ಕೇಳ್ಕೊಳ್ತೇವೆ, ತನ್ವೀರ್ ಸೇಠ್ ಅವರಲ್ಲಿ ಕೇಳ್ಕೊಳ್ತೇವೆ. ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯ ಅವರು ಕೂಡ ಮೌನಕ್ಕೆ ಶರಣಾಗಿದ್ದಾರೆ. ಯಾಕೆ ಈ ಮೌನ ಎಂಬುದು ನಮ್ಮ ಪ್ರಶ್ನೆ. ಸೆಷನ್ ನಡೀತಾ ಇದೆ, ಆ ಹೊತ್ತಿನಲ್ಲೂ ಕೂಡ ನೀವು ಈ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ಮೊನ್ನೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿಗಳ ಮೇಲೆ ಅಮಾನುಷವಾಗಿ ಸರ್ಕಾರ ದೌರ್ಜನ್ಯ ಮಾಡಿತು, ಎನ್ ಇ ಪಿ ವಿಷಯದಲ್ಲಿ ಲಾಠಿ ಚಾರ್ಜ್ ಕೂಡ ಮಾಡಿತು. ಆ ಬಗ್ಗೆ ಕೂಡ ತಾವು ಯಾವ ರೀತಿ ಒಬ್ಬ ವಿರೋಧ ಪಕ್ಷದ ನಾಯಕ ವರ್ತಿಸಬೇಕು ಆ ರೀತಿ ವರ್ತನೆ ಮಾಡ್ತಾ ಇಲ್ಲ. ಇತರೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಶಾಸಕರು ಕೂಡ ಮೌನವಾಗಿದ್ದಾರೆ. ಹಾಗೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕೋಮಿನ ಯುವಕರು ಇನ್ನೊಂದು ಕೋಮಿನ ಯುವಕನ ಮೇಲೆ ದೌರ್ಜನ್ಯ ನಡೆಸಿದ ಒಂದು ವಿಡಿಯೋ ಬಂತು. ಅದಕ್ಕೆ ತಕ್ಷಣ ಪ್ರತಿಸ್ಪಂದಿಸಿರುವ ನಾಡಿನ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಟ್ವೀಟ್ನಲ್ಲಿ ಹೇಳ್ಕೊಂಡಿದ್ದಾರೆ, ಇಂಥ ಕೃತ್ಯಗಳನ್ನು ಖಂಡಿಸಲ್ಲ, ನಾವು ಸಹಿಸೋದಿಲ್ಲ, ನೀವು ಸ್ವಾಗತ. ಹಾಗೆಯೇ ಅವರು ಅದರ ಬಗ್ಗೆ ಬೆಂಗಳೂರು ಪೊಲೀಸ್ ಕಮಿಷನರ್ರು ಅವರು ತಕ್ಷಣ ಕ್ರಮ ಕೈಗೊಂಡು ಅವರನ್ನು ಬಂಧಿಸಿದ್ದಾರೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಮತ್ತು ಇವರ ಮೇಲೆ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಇದು ಕೂಡ ಸ್ವಾಗತ. ಆದರೆ ಈ ಮೈಸೂರು ಘಟನೆ ಬಗ್ಗೆ ಯಾಕೆ ನಿರ್ಲಕ್ಷ್ಯ ತೋರ್ತಾ ಇದ್ದೀರಾ? ಆ ರೀತಿಯ ಸ್ಪಂದನೆ ಯಾಕೆ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿಯ ನಿಮ್ಮ ವರ್ತನೆ ಪ್ರಶ್ನಾರ್ಹ ಎಂಬುದು ನಾವು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಸೊ ನಾವು ಮುಖ್ಯಮಂತ್ರಿಗಳಲ್ಲಿ, ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರಲ್ಲಿ ಮತ್ತು ಈ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ಅವರಲ್ಲಿ ಇದೊಂದು ಅತ್ಯಂತ ಸೂಕ್ಷ್ಮ ಘಟನೆಯಾಗಿದ್ದು ಇದನ್ನು ನೀವು ಸರಳವಾಗಿ ತೆಗೆದುಕೊಳ್ಳದೆ ಇದರ ಹಿಂದಿರುವ ಹುನ್ನಾರಗಳ ಬಗ್ಗೆ ಧ್ವನಿ ಎತ್ತಬೇಕು, ಅದರ ವಿರುದ್ಧವಾಗಿ ಧ್ವನಿ ಎತ್ತಬೇಕು. ಈ ರೀತಿಯ ಘಟನೆ ಪುನರಾವರ್ತನೆಯಾಗಿ ಮೈಸೂರಿನ ಒಂದು ಶಾಂತಿಪ್ರಿಯತೆಗೆ ಸೌಹಾರ್ದತೆಗೆ ಧಕ್ಕೆ ಬಾರದ ರೀತಿ ನಡ್ಕೊಳ್ಬೇಕು ಅಂತ ನಾವು ಕೇಳ್ತೇವೆ. ತಮ್ಮ ಮೂಲಕ ನಾವು ಈ ಆಗ್ರಹವನ್ನು ಇವರುಗಳ ಮುಂದೆ ಇಡ್ತಾ ಇದ್ದೀವಿ.